ಅವರಿಗೆ ಧನ್ಯವಾದಗಳು. ಸ್ವಲ್ಪ ಇಷ್ಟಿಷ್ಟವರೆಗೂ ಕ್ಲಾಸಿಕಲ್ಲು, ಫ್ಯೂಷನ್ನು, ಆಮೇಲೆ ಭಾವಗೀತೆಗಳು ಹಿಂಗಾಯಿತು. ಇನ್ನು ಮುಂದಿನ ಕಾರ್ಯಕ್ರಮ ಸ್ವಲ್ಪ ತಳಕ್ ಬೆಳಕಿರಲಿ. ಯಾವುದಾದ್ರೂ ಒಂದೆರಡು ಹೊಸ ಕನ್ನಡ ಹಾಡುಗಳು ಹೇಳ್ತೀರಾ? ಅಪ್ಪೀಟ್ ಹಾಡುಗಳು. ಅದೇನೋ ಈಗಿನ ಕನ್ನಡ ಹಾಡುಗಳಲ್ಲೂ ಒಂಥರ ಹಿಂದಿ ಥರ ಬೀಟ್ಸ್ ಆಗ್ತಾ ಇದ್ದಾರಂತೆ. ಏನ್ರಿ ಏನ್ ಹೇಳ್ತಾ ಇದ್ದೀರಾ ನೀವು? ನಮ್ಮ ಕನ್ನಡ ಸಾಂಗ್ಸ್ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದೀರಲ್ರಿ? ಓ ಇಲ್ಲಪ್ಪ. ನಿಮಗೆ ಯಾವ್ದು ಬೇಕು ಹೇಳಿ, ಹೊಸ ಹಾಡ್ಬೇಕಾ ಹಳೆ ಹಾಡ್ಬೇಕಾ? ಎಲ್ಲ ತರದ್ದು ಇದೆ ನಮ್ಮ ಕನ್ನಡ ಇಂಡಸ್ಟ್ರಿ ಒಳಗೆ. ಹೌದಾ? ಹಾಗಾದ್ರೆ ಹೊಸದು ಹೇಳಿ ನೋಡೋಣ. ಹೊಸದ? ಅದೇ ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ, ಸಿಕ್ಕಾಪಟ್ಟೆ ಸಾಲ ಇತ್ತು ಲೈಫಿನಲ್ಲಿ, ಅರ್ಧ ಟೈಮು ಪೆಟ್ರೋಲ್ ಇತ್ತು ಬೈಕಿನಲ್ಲಿ, ನೀ ಕಂಡೆ ಬೈಕಿನ ಸೈಡಿನಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ರಿ ಇದು? ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿದೆ ಹಾಡುಗಳು. ಓ ಪರವಾಗಿಲ್ಲ. ಯಾವುದು ಹಳೆ ಹಾಡು ನೋಡೋಣ ಹೇಳಿ. ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿದು ಕಾಲಕ್ಕೆ ಕುಣಿದು. ಎಷ್ಟು ಚೆನ್ನಾಗಿದೆ, ನೆನಪು ಮಾಡ್ಬೇಕು. ಹೌದು, ನೋಡೋಣ. ಡ್ಯಾನ್ಸ್ ಹಾಡೋ ಸಂತೋಷಕ್ಕೆ. ಹೋಗುತ್ತಿದ್ದೆ ರೋಡಿನಲ್ಲಿ, ಸಿಕ್ಕಾಪಟ್ಟೆ ಸಾಲ ಇತ್ತು ಲೈಫಿನಲ್ಲಿ, ಅರ್ಧ ಟ್ಯಾಂಕು ಪೆಟ್ರೋಲ್ ಇತ್ತು ಬೈಕಿನಲ್ಲಿ, ಈ ಗಂಡೆ ಸೈಡಿನಲ್ಲಿ. ಬಿಟ್ಟಂಗಾಯ್ತು ಹಳ್ಳದಲ್ಲಿ, ಕಂಬಳಿ ಕೂಡ ಬಿಟ್ಟಂಗಾಯ್ತು ಹಾಕಿನಲ್ಲಿ, ಕಚ್ಚೆ ಕೂಳಿ ಇಟ್ಟಂಗಾಯ್ತು ಬೆನ್ನಿನಲ್ಲಿ, ನೀ ಕುಂತಾಗ ಹಾಕಂಗಿಲ್ಲ ಸುಮ್ಮನೆ ಬೇಕು ಹೊಡೆಯೋಂಗಿಲ್ಲ ಹಾಕಂಗಿಲ್ಲ ಸುಮ್ಮನೆ
ನೋಡಲೆಲ್ಲ ನನ್ನ ಎದೆ ಸೈ ನಾನು ಕೊಂಡುಕೊಂಡ ಮಾಡಲೆ ಪ್ರಾಯವ ನೋಡಿಬೇಕು ಹೂವಿನಂತ ಹುಡುಗನನ್ನು ತುಂಬ ಮೃದು ಹೂವಿನಂತ ಹುಡುಗನನ್ನು ತುಂಬ ಮೃದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಶಿವಾಂತ ಹೋಗುತ್ತಿದ್ದೆ ರೋಡಿನಲ್ಲಿ ಸಿಕ್ಕಾಪಟ್ಟೆ ಸಾಲ ಇತ್ತು ಲೈಫಿನಲ್ಲಿ ಅರ್ಧ ಟ್ಯಾಂಕು ಪೆಟ್ರೋಲ್ ಇತ್ತು ಬೈಕಿನಲ್ಲಿ ಸೈಡಿನಲ್ಲಿ ಅಲ್ಲ ನಾನು ಅನ್ಕೊಂಡಿದ್ನಲ್ಲ ಅಪ್ಬೀಟ್ ಸಾಂಗ್ಸೇ ಇಲ್ಲ ಕನ್ನಡದಲ್ಲಿ ಅಂತ ನಂದು ಅನಿಸಿಕೆನ ಸುಳ್ಳು ಮಾಡಿದ್ದಾರೆ. ಇದರ ಸಂಯೋಜಕರು ರಮ್ಯಾ, ವಿಕ್ರಮ್